Hey guys, welcome back to my channel Makeup Artist. ಸೊ ಫ್ರೆಂಡ್ಸ್, ಅನ್ಬಾಕ್ಸ್ ಮಾಡುವ ಪರ್ಪಲ್ ಬಾಕ್ಸ್ ಇದರಲ್ಲಿ ನಾನು ಬೈ ಮಾಡಿದ್ದೀನಿ ಸ್ವಿಸ್ ಬ್ಯೂಟಿ ಮ್ಯಾಟ್ ಲಿಪ್ಸ್ಟಿಕ್ ಮತ್ತು ಸ್ವಿಸ್ ಬ್ಯೂಟಿ ಕಾಜಲ್. ಸೊ ಇದಿದೆ ಸ್ವಿಸ್ ಬ್ಯೂಟಿ ಮಸ್ಕಾರ, ಮತ್ತು ಇದು ಸ್ವಿಸ್ ಬ್ಯೂಟಿ ಐಬ್ರೋ ಪೆನ್ಸಿಲ್, ಮತ್ತು ಇದು ಸ್ವಿಸ್ ಬ್ಯೂಟಿ ಲಿಪ್ ಗ್ಲಾಸ್. ಸೊ ಇದ್ರ ಜೊತೆಗೆ ನನಗೆ ಟ್ರಯಲ್ ಪ್ಯಾಕ್ ಆಗಿ ಸಿಕ್ಕಿದೆ ಆಲ್ಫ್ ಗುಡ್ನೆಸ್ ಇದು ಆ್ಯಂಟಿ ಹೇರ್ ಫಾಲ್ ಶ್ಯಾಂಪೂ. ಸೊ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕಮೆಂಟ್ ಶೇರ್ ಮಾಡಿ. ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.